ಏರಿಯಾ ಡಾಮಿನೇಷನ್ ಮತ್ತೆ ಫುಡ್ ಮೇನ್ ಉದ್ದೇಶ ನಮ್ಮ ಸಾಗರದ ಟೌನ್ ಅಲ್ಲಿ ಸುಮಾರು ಕಡೆ ಅಬ್ಯಾಂಡೆಡ್ ವೆಹಿಕಲ್ಸ್, ಸುಮಾರು ಕಿರಿ ವೆಹಿಕಲ್ಗಳು ರಸ್ತೆ ಬದಿಯಲ್ಲೇ ಪಾರ್ಕ್ ಮಾಡ್ಬಿಟ್ಟಿದ್ದಾರೆ ವಾಹನ ಮಾಲೀಕರು. ಅವರೆಲ್ಲರೂ ಕೂಡ ಈ ಮೂಲಕ ಒಂದು ಎಚ್ಚರಿಕೆ ಕೊಡ್ತೀವಿ. ನಿಮ್ಮ ವಾಹನಗಳನ್ನ ನೆಕ್ಸ್ಟ್ 4 to 5 days ಒಳಗಡೆ ನಿಮ್ ಜಾಗಗಳಲ್ಲಿ ಇಟ್ಕೊಳ್ಳಿ. ರಸ್ತೆ ಬದಿಯಲ್ಲಿ ಯಾವ್ದಾದ್ರು ಅನ್ಕ್ಲೇಮ್ಡ್ ವೆಹಿಕಲ್ ಇತ್ತು ಅಂತಂದ್ರೆ ಪೊಲೀಸ್ ಕಡೆಯಿಂದ ನಾವು ಅದನ್ನ ಎತ್ಕೊಂಡು ಹೋಗ್ಬಿಟ್ಟು ಹರಾಜ್ ಪ್ರಕ್ರಿಯೆ ಮಾಡ್ತೀವಿ. ಹ್ಯಾವ್ ದಟ್ ರೈಟ್. ಕರ್ನಾಟಕ ಪೊಲೀಸ್ ಆಕ್ಟ್ ಪ್ರಾವಿಷನ್ಸ್ ಇದೆ, ಕಾನೂನಲ್ಲಿ ಅವಕಾಶ ಇದೆ. ಯಾವ್ಯಾವ ರೀತಿ ಅಬ್ಯಾಂಡೆಡ್ ವೆಹಿಕಲ್ಸ್ ಇದೆ ಅಂತ ಕಂಡು ಬಂದಿದೆ ಅವಕ್ಕೆಲ್ಲ ಇವತ್ತು ನೋಟಿಸ್ ಅಂಟಿಸಿದೀವಿ. ವಿದಿನ್ ನೆಕ್ಸ್ಟ್ 4 to 5 days ನಿಮ್ ವೆಹಿಕಲ್ಸ್ ನೀವು ಎತ್ಕೊಂಡು ಹೋಗಿ. ಅದ್ರ ಮೇಲೂ ಇತ್ತು ಅಂತ ನಾವು ಅದನ್ನ ವಿಲೇವಾರಿ ಮಾಡ್ತೀವಿ. ಎರಡನೇದು ಸ್ವಲ್ಪ ಹುಬ್ಬಲ್ ರೋಡ್ ಅಲ್ಲಿ, ಸಾಗರ ಬೈಪಾಸ್ ಅಲ್ಲಿ ಮತ್ತೆ ಸೊರಬ ರಸ್ತೆಯಲ್ಲಿ ಡಿವೈಡರ್ ಕೂಡ ಎರಡು ಕಡೆ ವಾಹನಗಳನ್ನ ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ ಮಾಡ್ತಾರೆ. ಜನಸಾಮಾನ್ಯರಿಗೆ ಸಮಸ್ಯೆ ಆಗುತ್ತೆ ಅಂತ ಇವತ್ತು ಅದನ್ನು ಕೂಡ ಸ್ವಲ್ಪ ಗಮನ ಹರಿಸಿದೀವಿ. ಈ ಮೂಲಕ ಎಲ್ಲ ಸಾಗರದ ನಾಗರಿಕರಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ, ನಿಮಗೆ ನಿಗದಿತ ಜಾಗದಲ್ಲಿ ಪಾರ್ಕಿಂಗ್ ಸಿಗಲಿಲ್ಲ ಅಂತ ಸ್ವಲ್ಪ ಮುಂದೆ ಹೋಗಿ ಎಲ್ಲ ಎಕ್ಸ್ಪ್ಲೋರ್ ಮಾಡಿ. ಅದನ್ನ ಕ್ರಾಸ್ ಅಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಸ್ವಲ್ಪ ಜಾಗದಲ್ಲೇ ಪಾರ್ಕಿಂಗ್ ಮಾಡ್ತೀನಿ ಅಂತ ಅಂತಂದ್ರೆ ಮುಂದಿನ ದಿನಗಳಲ್ಲಿ ವೀಲ್ ಲಾಕ್ಗಳು ತಂದಿದ್ದೀವಿ. ಪ್ರತಿದಿನ ಈ ರೀತಿ ಎಲ್ಲ ಸಿಬ್ಬಂದಿಗಳನ್ನ ಕರ್ಕೊಂಡು ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಆಗಲ್ಲ. ಒಬ್ಬೊಬ್ರು ಇಬ್ಬಿಬ್ರು ಸಿಬ್ಬಂದಿ ಬರ್ತಾರೆ, ವೀಲ್ ಲಾಕ್ ಹೋಗ್ತಾರೆ. ಆಮೇಲೆ ನೀವು ಸ್ಟೇಷನ್ಗೆ ಬಂದ್ಬಿಟ್ಟು ಫೈನ್ ಕಟ್ಬೇಕಾಗುತ್ತೆ. ಅದಕ್ಕೆ ಆಸ್ಪದ ಕೊಡಬೇಡಿ. ಎಲ್ಲರೂ ಎಚ್ಚೆತ್ಕೊಂಡು ವಾಹನಗಳನ್ನ ಸರಿಯಾದ ರೀತಿಯಲ್ಲಿ ಪಾರ್ಕಿಂಗ್ ಮಾಡಿ. 4 ವೀಲರ್ಗಳಲ್ಲಿ ಸೈಲೆನ್ಸರ್ಗಳನ್ನ ಮಾಡಿಫೈ ಮಾಡಿಸಿ ಕರ್ಕಶವಾಗಿ ಶಬ್ದ ಹೊರಡಿಸ್ಕೊಂಡು ಪಟ್ಟಣ ತುಂಬಾ ಓಡಾಡ್ತಕ್ಕಂತ ಒಂದು ಚಾಳಿ ಕೆಲವು ಹುಡುಗರಿಗಿದೆ. ಸೈಲೆನ್ಸರ್ಗಳನ್ನ ಮಾಡಿಫೈ ಮಾಡ್ತಾರೆ. ಅಂಥದ್ದು ಒಂದು 2-3 ಪ್ರಕರಣಗಳನ್ನ ಇವತ್ತು ದಾಖಲು ಮಾಡಿದೀವಿ. ನನ್ ಗಮನಕ್ಕೆ ಬಂತು ಅಂದ್ರೆ ಸೈಲೆನ್ಸರ್ ಬಿಚ್ಚಿ ಫೈನ್ ಹಾಕಿ ಅದನ್ನ ರೋಡ್ ರೋಲರ್ ಹತ್ತಿಸ್ತೀನಿ. ಸೈಲೆನ್ಸರ್ ಇದೊಂದು ಸ್ಟ್ರಿಕ್ಟ್ ವಾರ್ನಿಂಗ್ ಕೊಡ್ತೀನಿ ಎಲ್ರಿಗೂ. ನಿಮ್ಮ ಯಾವ್ಯಾವ ರೀತಿ ಸೈಲೆನ್ಸರ್ಗಳಿದೆ ನೀವು ಗಾಡಿ ಓಡಿಸಿ ಬಿಡಿ. ನನಗೆ ರೋಡ್ ಸೈಡ್ ಯಾವ್ದಾದ್ರು ಮಾಡಿಫೈ ಆಗಿದ್ದು ವೆಹಿಕಲ್ ನಿಂತಿದೆ ಅಂತ ಕಂಡು ಕೂಡ ಕರೆಸಿ ಮಾಲೀಕರನ್ನ ಗಾಡಿ ಸ್ಟಾರ್ಟ್ ಮಾಡಿಸಿ ಚೆಕ್ ಮಾಡಿಸಿ ಅದನ್ನ ಫೈನ್ ಹಾಕ್ತೀವಿ. ಅದಕ್ಕೆ ಆಸ್ಪದ ಕೊಡ್ಬಿಡಿ. ನೀವು ನಿಮ್ ಸೈಲೆನ್ಸರ್ಗಳನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳಿ.